ನವೆಂಬರ್ 1 ಕನ್ನಡ ರಾಜ್ಯೋತ್ಸವ, ನಮ್ಮ ಕರ್ನಾಟಕದ ದಿನ. ಈ ದಿನ ನಮ್ಮ ರಾಜ್ಯಕ್ಕೋಸ್ಕರ ಒಂದು ಪುಟ್ಟ ಕವನ ಬರೆದಿದ್ದೀನಿ, ಕೇಳಿಸ್ಕೊಳ್ಳಿ. ಇಲ್ಲಿದೆ ಜೋಗ ಜಲಪಾತದ ಹಾಡು, ಇಲ್ಲಿದೆ ಕಾವೇರಿ ಕೃಷ್ಣೆಯ ತಂಪಾದ ಬೀಡು, ಕಪ್ಪು ಮಣ್ಣಿನ ಕರುನಾಡು ಎಂದು ಕರೆಸಿಕೊಂಡ ನಾಡು, ನೂರಾರು ಯುಗಗಳ ವೈಭವಕ್ಕೆ ಮೊದಲಾದ ಬೀಡು. ಬನವಾಸಿಯ ಸಿರಿ ಕಂಡ ಕದಂಬರ ಕಾಲ, ಬಾದಾಮಿ ಚಾಲುಕ್ಯರ ಪ್ರಭುತ್ವದ ಜ್ವಾಲ, ಮಯೂರವರ್ಮನ ಆಡಳಿತ, ಪುಲಕೇಶಿಯ ದಿಗ್ವಿಜಯ. ಈ ಮಹಾನ್ ವೀರರ ರಕ್ತದ ನೆಲವೇ ಈ ವಿಜಯ. ಹೊಯ್ಸಳರ ಕೆತ್ತನೆ ನೋಡಲು ಜಗತ್ತೇ ಬರಲಿ, ಬೇಲೂರು ಹಳೆಬೀಡಿನ ಶಿಲ್ಪಕಲೆಗೆ ತಲೆಬಾಗಲಿ. ವಿದ್ಯಾರಣ್ಯರ ಶಕ್ತಿಯು ಸ್ಥಾಪಿಸಿದ ಸಂಸ್ಥಾನ, ಕೃಷ್ಣದೇವರಾಯನ ಆಳ್ವಿಕೆ ಲೋಕಕ್ಕೆ ಸಮಾನ. ಟಿಪ್ಪು ಸುಲ್ತಾನನ ಶೌರ್ಯ, ಕಿತ್ತೂರು ರಾಣಿ ಚೆನ್ನಮ್ಮನ ತ್ಯಾಗ, ಮರೆಯದ ಇತಿಹಾಸವೇ ನಮ್ಮ ಈ ಭಾಗ್ಯ. ನವೆಂಬರ್ 1 ಭಾಷೆಗಾಗಿ ಗೆದ್ದ ದಿನವಿದು, ಒಡೆದು ಹೋದ ನಾಡಿಗೆ ಮರುಹುಟ್ಟು ಬಂದ ದಿನವಿದು. ಮೈಸೂರು ರಾಜ್ಯವು ಕರ್ನಾಟಕವಾಯಿತು ಆವತ್ತು, ಅಖಂಡತೆಯ ಜಯಘೋಷ ಇಂದಿಗೂ ಸತ್ಯ. ಇಲ್ಲಿನ ಜನರು ಪ್ರೀತಿ ವಿಶ್ವಾಸದ ಪ್ರತೀಕ, ಇಲ್ಲಿನ ಸಂಸ್ಕೃತಿ ಒಗ್ಗಟ್ಟಿನ ಅಭಿಲಾಷೆ. ಇದು ನಮ್ಮ ನುಡಿ, ಇದು ನಮ್ಮ ಮಣ್ಣು, ಇದು ನಮ್ಮ ದೀಕ್ಷೆ, ಇದು ನಮ್ಮ ಸಂಕಲ್ಪ, ಇದು ನಮ್ಮ ಹೆಮ್ಮೆ, ಇದು ನಮ್ಮ ಮೋಕ್ಷೆ. ಈ ಸತ್ಯವನ್ನು ಲೋಕಕ್ಕೆಲ್ಲ ಸಾರಿ ಹೇಳಿ, ಜೈ ಕರ್ನಾಟಕ ಮಾತೆ. ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ತೀನಿ. ಬೆಂಗಳೂರಲ್ಲಿ ಕನ್ನಡ ಮಾತಾಡಿ ಅಂತ ತುಂಬ ಫೋರ್ಸ್ ಮಾಡ್ತಾರೆ, ನ್ಯಾಷನಲ್ ನ್ಯೂಸ್ ಆಗುತ್ತೆ, ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಆಗುತ್ತೆ. ಬೆಂಗಳೂರಿನಲ್ಲಿ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ನೀವು ಹೊರಗಡೆ ಹೋದರೆ ನಿಮಗೆ ಕನ್ನಡನೇ ಕೇಳಿಸೋದಿಲ್ಲ, ಬರೀ ಬೇರೆ ಭಾಷೆ ಕೇಳಿಸುತ್ತೆ. ಕನ್ನಡ ಮಾತಾಡಿ, ಮನಸ್ಸಲ್ಲಿ ಜಾಗ ಕೊಡ್ತೀವಿ. ನಾವು ನಿಮ್ಮ ಭಾಷೆನ ತುಳಿತಾ ಇಲ್ಲ, ನಮ್ಮ ಭಾಷೆನ ನಾವು ಉಳಿಸ್ಕೊತಾ ಇದ್ದೀವಿ ಅಷ್ಟೇ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಕರ್ನಾಟಕ ಮಾತೆ.